ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ಮಮತೆಯ ಜೀವನಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇಂದು ಮಧ್ಯಾಹ್ನದ ಅಡುಗೆ ತಯಾರಿ ಮಾಡ್ತಾ ಇದ್ದೀನಿ ನಾನು. ಇವತ್ತೀಗ ಮಧ್ಯಾಹ್ನಕ್ಕೆ ಸಾಂಬಾರು ಮಾಡ್ತಾ ಇದ್ದೀನಿ. ಇದು ಸೌತೆಕಾಯಿ ಸಾಂಬಾರು, ಮಂಗಳೂರು ಸೌತೆ ಇದೆಯಲ್ವ ಅದರದ್ದು ಸೌತೆಕಾಯಿ. ಇದು ಸಿಪ್ಪೆ ಸಹಿತ ಹೆಚ್ಚಿದ್ದೀನಿ. ನಮ್ಮಲ್ಲಿ ಈ ಥರ ಸಿಪ್ಪೆ ಸಹಿತ ಕೂಡ ಮಾಡ್ತೀವಿ ಮಂಗಳೂರು ಸೌತೆದು. ಒಳ್ಳೆ ಹಣ್ಣು ಸೌತೆ ಬೆಳೆದ ಸೌತೆ ಆದರೆ ಸಿಪ್ಪೆ ಸಹಿತ ಮಾಡ್ಕೋಬೋದು. ಸಿಪ್ಪೆ ಬೇಯುತ್ತೆ, ಚೆನ್ನಾಗಿರುತ್ತೆ ಅದನ್ನು. ಅದರಲ್ಲೂ ಪೌಷ್ಟಿಕಾಂಶ ಇರುತ್ತಲ್ಲೂ ಸಿಪ್ಪೆಯಲ್ಲಿ, ಅದನ್ನು ಯಾಕೆ ವೇಸ್ಟ್ ಮಾಡೋದು? ನಾವು ಅದನ್ನು ಅಂದರೆ ಹೆಚ್ಚು ದಪ್ಪ ಇರೋಲ್ಲ ಸೌತೆಕಾಯಿ ಸಿಪ್ಪೆ, ಆದ್ದರಿಂದ ಅದನ್ನು ಕೂಡ ಉಪಯೋಗಿಸ್ತೀವಿ. ಇದು ಹೆಸರು ಕಾಳು ಮೊಳಕೆ ಬರೆಸಿರೋದು, ನಾನು ನೆನೆ ಹಾಕಿ ಮೊಳೆ ಬರೆಸಿ ಇಟ್ಟಿದ್ದೀನಿ. ನಾನು ತೋರಿಸ್ಬೇಕಾಗಿತ್ತು ಮೊಳಕೆ ಬರೆಸೋದನ್ನು, ಇನ್ನೊಂದು ಸಾರಿ ನಾನು ಮಾಡಿದಾಗ ತೋರಿಸ್ತೀನಿ ನಿಮಗೆ, ಈಗ ತೋರಿಸಿಲ್ಲ ನಾನು. ಇದು ಸ್ವಲ್ಪ ಜಾಸ್ತಿನೇ ಮೊಳಕೆ ಬಂದಿದೆ ಅಂದರೆ, ಆ್ಯಕ್ಚುಲಿ ನಾನು ನಿನ್ನೆ ಮಾಡೋಕ್ಕೆ ಅಂತ ನೆನೆಸಿ ಮೊಳಕೆ ಬರೆಸಿರೋದು. ನಿನ್ನೆ ನಾನೇನೋ ಕಾರಣಕ್ಕೆ ಮಾಡಿಲ್ಲ, ಬೇರೇನೂ ಮಾಡಿದೆ ಅಡುಗೆ, ಇದನ್ನು ಮಾಡಿಲ್ಲ. ಇದನ್ನು ಮಾಡೋಕ್ಕೆ ಅಂತ ಪ್ಲ್ಯಾನ್ ಮಾಡಿರೋದು, ಮತ್ತೆ ಸಡನ್ ಲಾಸ್ಟ್ ಮಿನಿಟಲ್ಲಿ ಬೇರೇನೋ ಆಯಿತು, ಯಾಕೋ ಕಾರಣಕ್ಕೆ ಮಾಡಿಲ್ಲ. ಹಂಗೆ ಇವತ್ತು ಅದನ್ನು ತೆಗೆದು ಅಂದರೆ ಸ್ವಲ್ಪ ತೆಗೆದು ಇದಕ್ಕೆ ಉಪಯೋಗಿಸ್ತಾ ಇದ್ದೀನಿ, ಸೌತೆಕಾಯಿ ಜೊತೆ ಹೆಸರು ಕಾಳು ಮೊಳಕೆ ಬರ್ಸಿರೋದು. ಉಳಿದಿರೋದನ್ನು ಹಾಗೆ ಫ್ರಿಡ್ಜಲ್ಲಿ ಇಟ್ಟಿರ್ತೀನಿ. ಇದು ಜಾಸ್ತಿನೇ ಬಂದಿದೆ ಮೊಳಕೆ ಅಂದರೆ, ಫ್ರಿಡ್ಜಲ್ಲಿ ಮುಚ್ಚಿಟ್ಟಿದ್ದೆ ನಾನು, ಫ್ರಿಡ್ಜಲ್ಲಿ ಇಟ್ಟಿದ್ದೆ, ಮುಚ್ಚಿನೂ ಇಟ್ಟಿದ್ದೆ, ಆದ್ರೂ ಬಂದಿದೆ ಮೊಳಕೆ, ಮತ್ತೂ ಜಾಸ್ತಿ ಬಂದಿದೆ ಉದ್ದ ಉದ್ದ. ಸ್ವಲ್ಪ ಕಡಿಮೆ ಮೊಳಕೆ ಬಂದರೆ ಸಾಕು, ಅಷ್ಟು ಬರಬೇಕಾಗಿಲ್ಲ. ಸ್ವಲ್ಪ ಕಹಿ ರುಚಿ ಬರುತ್ತೆ ಅಷ್ಟು ಮೊಳಕೆ ಬಂದರೆ. ಒಂದೇ ದಿನ ಮೊಳಕೆ ಬರೆಸಿದ್ರೆ ಸಾಕು ನೀವು, ಚೆನ್ನಾಗಿರತ್ತೆ. ನಾನು ಅದು ಆ ದಿನ ನಿನ್ನೆ ಮಾಡಿಲ್ಲ, ಅದಕ್ಕೆ ಇವತ್ತು ಜಾಸ್ತಿ ಆಯಿತು. ಈಗ ಇದಕ್ಕೆ ನೀರು ಹಾಕಿ ಬೇಯಿಸ್ತಾ ಇದ್ದೀನಿ ತರಕಾರಿ, ಸೌತೆಕಾಯಿ ಮತ್ತು ಮಂಗಳೂರು ಸೌತೆ ಮತ್ತು ಮೊಳಕೆ ಕಾಳು ಎರಡನ್ನು ಮಿಕ್ಸ್ ಹಾಕಿ ಹುಳಿ ಮಾಡ್ತಾ ಇದ್ದೀನಿ. ಚೆನ್ನಾಗಿರತ್ತೆ, ಎರಡು ಜೊತೆ ಚೆನ್ನಾಗಿರತ್ತೆ. ಎರಕ ಅಂತ ಲೆಕ್ಕ ಸೌತೆಕಾಯಿ ಮತ್ತು ಹೆಸರುಕಾಳು ತುಂಬ ರುಚಿಯಾಗಿರತ್ತೆ ಇದ್ರ ಜೊತೆ. ದಪ್ಪ ದಪ್ಪ ಆಗತ್ತೆ ಹುಳಿನೂ. ಇದಕ್ಕೆ ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ಆಮೇಲೆ ಸ್ವಲ್ಪ ಒಂದು ತುಂಡು ಬೆಲ್ಲ ರುಚಿಗೆ, ಅದು ಬೇಕಾಗತ್ತೆ. ಅಂದರೆ ಅದು ಸಿಹಿ ರುಚಿ ಬರಲ್ಲ, ಅದೊಂದು ರೀತಿ ಪಾಕ ಬಂದಂಗೆ ಆಗುತ್ತೆ. ಬೆಲ್ಲ ಹಾಕಿದರೆ ಏನೋ ಒಂದು ಕೊರತೆ ಆದಂಗೆ ಆಗುತ್ತೆ, ರುಚಿಯಾಗಿಲ್ಲ. ಬೆಲ್ಲ ಹಾಕದಿದ್ದರೆ ಏನೊಂದು ಕೊರತೆ ಆದಂಗೆ ಆಗುತ್ತೆ, ರುಚಿಯಾಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ಬೆಲ್ಲ ಹಾಕಲೇಬೇಕು. ಹುಳಿಗಳಿಗೆ ನಾವು ಬೆಲ್ಲ ಹಾಕ್ತೀವಿ, ಉಪ್ಪು ಮತ್ತು ಬೆಲ್ಲ ಮಾತ್ರ ಮಾಡಿ ಹಾಕಿ ಬೇಯಿಸ್ತೀವಿ ತರಕಾರಿನ, ಅಷ್ಟನ್ನೇ ಸೇರಿಸೋದು. ಆಮೇಲೆ ತೆಂಗಿನಕಾಯಿ ತುರಿತಾ ಇದ್ದೀನಿ. ಇದರಲ್ಲಿ ಸಾಮಾನ್ಯ ಈ ಒಂದು ಕಡಿಯ ಅರ್ಧ ಕಡಿ ಅಂತೂ ಸರಿಯಾಗಿ ಬೇಕು, ಅರ್ಧ ಮುಕ್ಕಾಲೇ ಬೇಕಾಗತ್ತೆ. ದಪ್ಪ ಇದ್ದರೆ ಅರ್ಧ ಸಾಕು, ಇಲ್ಲಾಂದರೆ ಮುಕ್ಕಾಲು. ಕೆಲವು ಸಾರಿ ಚಿಕ್ಕ ತೆಂಗಿನಕಾಯಿ ಇದ್ದರೆ ಒಂದು ಕಡಿ ಪೂರ್ತಿ ಹಾಕ್ತೀನಿ ನಾನು. ನಮ್ಮಲ್ಲಿ ಅಷ್ಟು ದಪ್ಪ ದಪ್ಪ ಮಾಡೋದು, ತೆಂಗಿನಕಾಯಿ ಜಾಸ್ತಿ ಉಪಯೋಗಿಸ್ಬೇಕಾಗತ್ತೆ ನಮ್ಮ ಹವ್ಯಕರು ಮಾಡೋ ಹುಳಿಗೆ. ಆ ಥರ ದಪ್ಪ ತೆಂಗಿನಕಾಯಿ ದಪ್ಪ ಹುಳಿ ಮಾಡೋದು, ಅದಕ್ಕೆ ತೆಂಗಿನಕಾಯಿ ಜಾಸ್ತಿ ಬೇಕಾಗುತ್ತೆ ನಮಗೆ. ಡೈಲಿ ತೆಂಗಿನಕಾಯಿ ಬೇಕೇ ಬೇಕಾಗತ್ತೆ, ಜಾಸ್ತಿ ಉಪಯೋಗ ಆಗುತ್ತೆ. ಅಂದರೆ ನಮ್ಮಲ್ಲಿ ತೆಂಗಿನಕಾಯಿ ತುರಿಮಣೆನೂ ಹಿಂಗೆ ಇರುತ್ತೆ ಸಪ್ರೇಟಾಗಿ. ಅದುವೇ ನಮ್ಮ ಅಡುಗೆಯಲ್ಲಿ ತೆಂಗಿನಕಾಯಿ ಇಲ್ಲದ ಮಾತೇ ಇಲ್ಲ, ಎಲ್ಲದರಲ್ಲೂ ತೆಂಗಿನಕಾಯಿ ಉಪಯೋಗಿಸ್ತೀವಿ. ನೀವು ನೋಡಿರ್ಬೋದು, ಗಮನಿಸಿರ್ಬೋದು, ಹೆಚ್ಚಿನಿಂದಲೂ ತೆಂಗಿನಕಾಯಿ ಉಪಯೋಗಿಸ್ತೀವಿ ನಾವು. ಅದೊಂದು ಪೂರ್ತಿ ತುರಿತೀನಿ ನಾನು, ಈಗ ತೋರಿಸಿರೋದು ಮಾತ್ರ ಸ್ವಲ್ಪ ಅಂತ. ಇದೀಗ ಹುಳಿಗೆ ಇದು ಮಸಾಲೆ ಹುರಿತಾ ಇದ್ದೀನಿ. ನಾವು ಡೈಲಿ ಡೈಲಿ ಮಸಾಲೆ ಹುರಿದು ಹಾಕೋದು, ಸಾಂಬಾರು ಪುಡಿ ಅಂತ ಮಾಡಿ ಇಡಲ್ಲ. ಹುಳಿ ಮಾಡೋವಾಗ ಅದನ್ನು ಮಸಾಲೆ ಇದು ಹುರಿದ್ಬಿಟ್ಟು ಮಿಕ್ಸ್ ಮಾಡ್ತೀವಿ. ಇದು ಒಣಮೆಣಸಿನ್ಕಾಯಿ ನಾನೊಂದು 5-6 ಹಾಕಿದ್ದೀನಿ ಇಲ್ಲಿ, ಬ್ಯಾಡಗಿ ಮೆಣಸು. ಆಮೇಲೆ ಕೊತ್ತಂಬರಿ 2 ಚಮಚ, ಸರಿಯಾಗಿ 2 ಚಮಚ ಆಗುವಷ್ಟು ಹಾಕಿದ್ದೀನಿ. ಎಲ್ಲ ಇಡೀ ಕಾಳುಗಳನ್ನು ಹಿಂಗೆ ಮಸಾಲೆ ಹುರಿದ್ಬಿಟ್ಟು ಆಮೇಲೆ ತೆಂಗಿನಕಾಯಿ ಜೊತೆ ರುಬ್ಬೋದು ನಾವು. ಇದು ಉದ್ದಿನ ಬೇಳೆನೂ 2 ಚಮಚ, ಅಂದರೆ ಕೊತ್ತಂಬರಿ ಬೀಜ ಮತ್ತು ಉದ್ದಿನ ಬೇಳೆ ಎರಡು ಈಕ್ವಲಾಗಿ ಹಾಕ್ತೀವಿ. ಅದೇ ರೀತಿ ಮೆಂತ್ಯ ಜೀರಿಗೆ ಈಕ್ವಲಾಗಿ ಹಾಕ್ತೀವಿ, ಅರ್ಧ ಅರ್ಧ ಚಮಚ ಮೆಂತ್ಯ ಮತ್ತು ಜೀರಿಗೆ ಅರ್ಧ ಅರ್ಧ. ಇದಕ್ಕೆ ಇಂಗು ಹಾಕಲ್ಲ ನಾವು, ಹಾಕ್ಬೋದು ಬೇಕು ಅಂದರೆ. ಇದಕ್ಕೆ ಕೆಲವಕ್ಕೆಲ್ಲ ನಾವು ಇಂಗು ಹಾಕಲ್ಲ, ಕೆಲವಕ್ಕೆ ಹಾಕ್ತೀವಿ. ಇದಕ್ಕೆ ಹಾಕಿದ್ರೂ ಆಗ್ಬೋದು, ಹಾಕಿಲ್ಲ ಅಂದರೂ ಆಗ್ಬೋದು. ಕಾಳು ಹೆಸರು ಕಾಳು ಸೇರಿಸಿ ಮಾಡೋದಲ್ವ, ಅದರಿಂದ ಇಂಗು ಹಾಕಿದರೆ ಹಾಕ್ಬೋದು, ಇಲ್ಲಾಂದರೆ ನಾನು ಸೌತೆಕಾಯಿಗೆ ಹಾಕಲ್ಲ. ಈಗ ನೋಡಿ ಎಣ್ಣೆ ನಾನು ಹುರಿಯೋಕ್ಕೆ ಎಷ್ಟು ಬೇಕೋ ಅಲ್ಲಿ ಇದು ಮಸಾಲೆ ಹುರಿಯೋಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಸೇರಿಸ್ಕೊಂಡಿದ್ದೀನಿ ನೋಡಿ. ಅದು ಒದ್ದೆ ಆಗುವಷ್ಟು ಅಷ್ಟೇ, ಅದರಿಂದ ಹೆಚ್ಚು ಬೇಡ, ತುಂಬ ಎಣ್ಣೆ ಅಂತ ಬೇಡ. ಮೆಣಸು ಇದೆಲ್ಲ ಒಣಮೆಣಸೆಲ್ಲ ಒದ್ದೆ ಆಗುವಷ್ಟು ಬೇಕು. ಮತ್ತು ಅದನ್ನು ಚೆನ್ನಾಗಿ ಹುರ್ಕೊಳ್ಳಿ, ಅಂದರೆ ಉದ್ದಿನ ಬೇಳೆ ಕೆಂಪು ಬಣ್ಣಕ್ಕೆ ಬರೋಷ್ಟು ಹೊತ್ತು ಸ್ವಲ್ಪ ಡಾರ್ಕ್ ಬಣ್ಣ ಬರೋಷ್ಟು ಹುರ್ಕೋಬೇಕು. ಇದನ್ನು ತೆಂಗಿನಕಾಯಿ ಜೊತೆ ನಾನು ಅದರಲ್ಲಿ ಅರ್ಧ ಒಂದು ಕಡಿನೇ ಹಾಕಿದ್ದೀನಿ ದಪ್ಪ ದಪ್ಪ ಮಾಡೋಕ್ಕೆ, ಆ ತೆಂಗಿನಕಾಯಿಗೆ ಸೇರಿಸಿದ್ದೀನಿ. ಈಗ ಹುಣಸೆ ಹಣ್ಣು ನೆನೆ ಹಾಕಿಟ್ಟಿದ್ದೆ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ ಇದಕ್ಕೆ ರುಬ್ಬಕ್ಕೆ.
ನೆನೆ ಹಾಕಬೇಕು ಅಂತಿಲ್ಲ, ನೆನೆ ಹಾಕಿದರೆ ಬೇಗ ಇದು ತೆಂಗಿನಕಾಯಿ ಜೊತೆ ಸಣ್ಣ ಆಗುತ್ತೆ, ತೊಂದರೆ ಇಲ್ಲ, ಸುಲಭದಲ್ಲಿ ಸಣ್ಣ ಆಗುತ್ತೆ ಅಂತ. ಇಲ್ಲಾಂದರೆ ಸ್ವಲ್ಪ ಗಟ್ಟಿ ಇರುತ್ತಲ್ವ, ಸಣ್ಣ ಆಗುತ್ತೆ, ನಾವು ನೀರು ಹಾಕಿರ್ಬೋದಾದ್ರಿಂದ ಪರವಾಗಿಲ್ಲ. ನಾನು ನೆನೆ ಹಾಕಿದ್ದೆ ಅಷ್ಟೇ. ಇದನ್ನು ಈ ಬೆಂದ ತರಕಾರಿಗೆ ಸೇರಿಸ್ಕೋಬೇಕು. ನೋಡಿ ಇಲ್ಲಿ ಸೌತೆಕಾಯಿ, ಹೆಸರುಕಾಳು ಚೆನ್ನಾಗಿ ಬೆಂದಿದೆ, ಅದು ಕುಕ್ಕರಲ್ಲಿ ಬೇಯಿಸಿರೋದಲ್ವ. ಏನಿಲ್ಲ, ಹೈ ಫ್ಲೇಮಲ್ಲಿ ಒಂದು ವಿಸಿಲು ಕೂಗಿಸಿದ್ದೀನಿ, ಆಮೇಲೆ ಸಿಮ್ಗೆ ಹಾಕಿ ಒಂದು 2 ನಿಮಿಷ ಇಟ್ಟಿದ್ದೀನಿ. 5 ನಿಮಿಷವೂ ಬೇಕಾಗಿಲ್ಲ, ಅದು ಪಿಸ್ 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 ಸದ್ದು ಬರೋಕ್ಕೆ ಶುರುವಾಯಿತು. ಹಂಗೆ ಆಫ್ ಮಾಡಿದೆ, ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ, ಹೆಸರುಕಾಳು ಬೆಂದಿದೆ, ಇದನ್ನು ಬೆಂದಿದೆ. ಹೈ ಫ್ಲೇಮಲ್ಲಿ ಒಂದೇ ವಿಸಿಲು, ಸಿಮ್ಗೆ ಹಾಕಿ ಒಂದು 2 ನಿಮಿಷ. ಈಗ ರುಬ್ಬಿ ಇಟ್ಟಿರೋ ಮಸಾಲೆನ ಇದಕ್ಕೆ ಮಿಕ್ಸ್ ಮಾಡಿ ಚೆನ್ನಾಗಿ. ಮಿಕ್ಸಿಲಿ ಇರೋದನ್ನೆಲ್ಲ ಹಾಕ್ಕೊಂಡು ಆಮೇಲೆ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಇಲ್ಲಿ ತೋರಿಸಿಲ್ಲ ಅದನ್ನು, ಎಷ್ಟು ನೀರು ಬೇಕೋ ಅಷ್ಟು ನೀರು ಮಾಡ್ಕೊಳ್ಳಿ. ಚೆನ್ನಾಗಿ ಕುದಿಸ್ಕೊಳ್ಳಿ, ತುಂಬ ನೀರು ಇರಬಾರ್ದು, ಸ್ವಲ್ಪ ದಪ್ಪ ದಪ್ಪನೇ ಇರಬೇಕು. ಚೆನ್ನಾಗಿ ಕುದಿಸಿ ಅದನ್ನು, ಒಳ್ಳೆ ಕುದಿಬೇಕಿದು, ಹುಳಿಯೆಲ್ಲ ಚೆನ್ನಾಗಿ ಕುದಿಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕುದಿದ ಮೇಲೆ ಅದಕ್ಕೆ ಕರಿಬೇವು ಹಾಕಿದ್ದೀನಿ. ಸ್ಟವ್ ಆಫ್ ಮಾಡಿಬಿಟ್ಟು ಕರಿಬೇವು ಹಾಕಿದೆ. ಕರಿಬೇವು ತುಂಬ ಪರಿಮಳ ಕೊಡುತ್ತೆ. ಇಂಥ ಹುಳಿಗಳಿಗೆ ಡೈಲಿ ನಾನು ಸಾಮಾನ್ಯವಾಗಿ ಎಲ್ಲ ಹುಳಿಗೂ ಕರಿಬೇವು ಹಾಕ್ತೀನಿ, ನೀವು ನೋಡಿರ್ಬೋದು. ಕರಿಬೇವು ಅದಕ್ಕೆಲ್ಲ ಕೊತ್ತಂಬರಿ ಸೊಪ್ಪು ಚೆನ್ನಾಗಿರಲ್ಲ, ಕರಿಬೇವೇ ಹಾಕ್ಕೋಬೇಕು ಈ ಹುಳಿಗಳಿಗೆ. ತೆಂಗಿನಕಾಯಿ ಹಾಕಿರೋ ಹುಳಿ ಮಾಡ್ತೀವಲ್ವ, ಇದಕ್ಕೆ ಕರಿಬೇವೇ ರುಚಿ ಆಗೋದು, ಕೊತ್ತಂಬರಿ ಸೊಪ್ಪು ರುಚಿ ಆಗಲ್ಲ. ಈಗ ಒಗ್ಗರಣೆ ಮಾಡ್ತಾ ಇದ್ದೀನಿ. ಒಗ್ಗರಣೆ ಇದಕ್ಕೆ ಕುದಿದಾದ್ಮೇಲೆ ಲಾಸ್ಟಿಗೆ ಒಗ್ಗರಣೆ ಹಾಕ್ಕೋಬೇಕು. ಒಗ್ಗರಣೆ ಹಾಕಿದರೆ ಒಳ್ಳೆ ಪರಿಮಳ ಬರುತ್ತೆ, ಅದು ಸಾಸಿವೆ ಪರಿಮಳ ಚೆನ್ನಾಗಿರುತ್ತೆ. ಎಣ್ಣೆ ಹಾಕಿದ್ದೀನಿ ಈಗ ಒಗ್ಗರಣೆ ಪಾತ್ರಕ್ಕೆ. ಒಣಮೆಣಸು ಮತ್ತು ಸಾಸಿವೆ ಎರಡನ್ನು ಸೇರಿಸಿ ಹಾಕ್ತಾ ಇದ್ದೀನಿ ನಾರ್ಮಲಾಗಿ, ಯಾವಾಗಿನ ಹಾಗೆ. ನೀವು ಬೇಕಾದರೆ ಒಗ್ಗರಣೆ ಹಾಕೋವಾಗ ಕರಿಬೇವು ಹಾಕ್ಕೋಬೋದು ಒಗ್ಗರಣೆ ಜೊತೆ, ಅದು ರುಚಿಯಾಗಿರುತ್ತೆ. ಬಿಸಿಗೆ ಹಾಗೆ ಹಾಕೋದು ಒಂದು ರುಚಿ, ಒಗ್ಗರಣೆ ಜೊತೆ ಹಾಕೋದು ಇನ್ನೊಂದು ರುಚಿ. ಈ ಥರ ಒಗ್ಗರಣೆ ಮಾಡಿ ಹಾಕ್ಕೊಳ್ಳಿ. ಇಲ್ಲಿಗೆ ಸಾಂಬಾರು ಆಯಿತು ನಮಗೆ ಮಧ್ಯಾಹ್ನದ ಅಡುಗೆಗೆ, ಊಟಕ್ಕೆ. ನೋಡಿ ಚೆನ್ನಾಗಿದೆ, ನಿಮಗೂ ನೀವು ಮಾಡಿ ನೋಡಿ, ನಿಮ್ಗೆ ಇಷ್ಟ ಆಗತ್ತೆ ಈ ಥರದ ಸಾಂಬಾರು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋ ಒಂದಿಗೆ ಭೇಟಿಯಾಗೋಣ. ಥ್ಯಾಂಕ್ ಯು.